ಆಫೀಸ್ನಲ್ಲಿ ಏನಾಗುತ್ತೋ ಏನೋ, ಅನ್ನಾನೇ ಸೇರ್ತಾ ಇಲ್ಲ. ಸೇರ್ದೇ ಇದ್ಮೇಲೆ ಯಾಕಷ್ಟು ಹಾಕಿಸ್ಕೋಬೇಕು? ಏ ಆಚೆ ಹೋಗು, ಇಲ್ಲೇನು ಕೆಲಸ ನಿಂಗೆ? ಅಪ್ಪನಿಗೆ ಕರ್ಚಿಫು ಬ್ಯಾಗು ರೆಡಿ ಮಾಡಿ ಹೋಗು. ರೀ ಹೊಟ್ಟೆ ತುಂಬಾ ಊಟ ಮಾಡಿ, ಹೋಟ್ಲು ಪಾಟ್ಲು ನಿಮ್ಮ ಮೈಗೆ ಆಗೋದಿಲ್ಲ. ಬನ್ನಿ ಸ್ವಾಮಿ ಬನ್ನಿ. ಅಲ್ಲ ನಿಮ್ಮನ್ನ ಎತ್ತೋರು, ನಿಮ್ಮನ್ನ ಕೈ ಹಿಡಿದವರು, ನಿಮ್ಮ ಮಕ್ಕಳು ಅದೆಂತ ಪುಣ್ಯ ಮಾಡಿದಾರೋ ಬಿಡಿ. ಅಲ್ಲ ಅದ್ಯಾವ್ರು ಅದೆಂತ ಮೆದುಳಿಟ್ಟವ್ರೆ ನಿಮ್ ತಲೆಯಾಗೆ? ಸಣಮ್ಮ ಎಲ್ಲರೂ ನನ್ನನ್ನು ಎಡಬಿಡಂಗೆ ಅಂತ ತಿಳ್ಕೊಂಡಿದ್ದಾರೆ. ನೀನು ಬೇರೆ ತರ ನನ್ನನ್ನು ಗಲಾಟೆ ಮಾಡೋಕೆ ಶುರು ಮಾಡಿಬಿಟ್ಟಿಯ. ಶಿವ ಶಿವ, ಇಲ್ಲ ನಮ್ಮಪ್ಪ, ಮೊನ್ನೆ ನಮ್ಮ ಸಂಬಂಧಿಕರಿಗೆ ಒಂದು ಕಾಗ್ಜ ಬರ್ಕೊಟ್ಟಿದ್ರಲ್ಲ, ಅದು ಹೋಗಿ ಅವ್ರಿಗೆ ಹೆಂಗ್ ಚುಸ್ತು ಏನೋ ಎರಡು ತಿಂಗಳಿಂದ ಸತಾಯಿಸ್ತಿದ್ರು, ಮೊನ್ನೆ 2000 ಕಳಿಸ್ಬಿಟ್ರು. ಹೌದಾ? ಭಲೆ ಭಲೆ, ಬಹಳ ಸಂತೋಷ. ಅದಕ್ಕೆ ನೋಡು, ನೀನು ಅಕ್ಷರ ಕಲಿ ಅಂತ ನಾನ್ ಬಟ್ಕೋತಾ ಇರೋದು ನಿಂಗೆ. ಯಾವಾಗ್ಲಿಂದ ನಿನ್ನ ಅಕ್ಷರಾಭ್ಯಾಸ ಹೇಳು. ಬುಡಿ ನನ್ ಒಡೆಯ, ಅಕ್ಷರ ಅನ್ನೋದು ನಮ್ ಕುಲಕ್ಕೆ ಬಂದಿಲ್ಲ. ನನ್ ಬುಡಿ ನನ್ ಮಗಳು, ಅವಳು ಇದನ್ ಕಾಲ್ದಳು, ಅವಳ ತಲೆಗೆ ಒಂದ್ ಅಕ್ಷರನು ಅಂಟಿಲ್ಲ. ಸರಿ ಬಿಡು, ನಿನ್ನ ಕರ್ಮಕ್ಕೆ ನಾನೇನ್ ಮಾಡೋದು? ಹೇಗೆ ಕೋಸು? 5 ರೂಪಾಯಿ. ಬದನೆಕಾಯಿ? 3 ರೂಪಾಯಿ. ಕ್ಯಾರೆಟ್? 7 ರೂಪಾಯಿ. ಏನ್ ಸಣ್ಣಮ್ಮ, ನಿನ್ನೆ ಎಲ್ಲದಕ್ಕೂ ಡಬಲ್ ಬೆಲೆ ಹೇಳ್ತಿದ್ದೆ. ನಿನ್ನೆ ವ್ಯಾಪಾರ ಹಂಗೆ ಬುದ್ಧಿ, ಇವತ್ತಿನ ವ್ಯಾಪಾರ ಹಿಂಗೆ. ಹೌದಾ? ಒಂದಷ್ಟು ತರಕಾರಿ ಕೊಡು, ಅಗ್ಗವಾಗಿರುವಾಗ್ಲೇ ತಿಂದ್ಬಿಡೋಣ. ಏನ್ ಬೇಕಾದ್ರೆ ತಕೊಳ್ಳಿ ಬುದ್ಧಿ. ಯಾಕಿಷ್ಟು ತುಂಬ ಇದೆಯಾ ಬುದ್ಧಿ? ಚೆನ್ನಾಗ್ ತಿನ್ನಿ. ಊಟ ಎಷ್ಟಾಯ್ತು? 10 ರೂಪಾಯಿ. ಅಷ್ಟೇ? ಏನು ಮಾರ್ಕೆಟ್ ಡೌನ್? ಹೌದಾ? ಇಟ್ಕೋ. ಆಫೀಸ್ನಲ್ಲಿ ಏನಾಗುತ್ತೋ ಏನೋ, ಅನ್ನಾನೇ ಸೇರ್ತಾ ಇಲ್ಲ. ಸೇರ್ದೇ ಇದ್ಮೇಲೆ ಯಾಕಷ್ಟು ಹಾಕಿಸ್ಕೋಬೇಕು? ಏ ಆಚೆ ಹೋಗು, ಇಲ್ಲೇನು ಕೆಲಸ ನಿಂಗೆ? ಅಪ್ಪನಿಗೆ ಕರ್ಚಿಫು ಬ್ಯಾಗು ರೆಡಿ ಮಾಡಿ ಹೋಗು. ರೀ ಹೊಟ್ಟೆ ತುಂಬಾ ಊಟ ಮಾಡಿ, ಹೋಟ್ಲು ಪಾಟ್ಲು ನಿಮ್ಮ ಮೈಗೆ ಆಗೋದಿಲ್ಲ. ಅಯ್ಯೋ ಅಪ್ಪ ಇದ್ದಾರೆ. ಅಳಿ ಅಂದ್ರೆ ಹೋಗ್ತಾಯ್ತು, ಮೊದಲನೇ ದಿನವೇ ತಡವಾಗಿ ಹೋದ್ರೆ ಯಜಮಾನ್ರಿಗೆ ಆಸಾಮಿ ಮೇಲೆ ಅನುಮಾನ ಬಂದ್ಬಿಡುತ್ತೆ. ಹೊರಟ್ರ ದೇವ್ರು. ಸಾವಿತ್ರಿ ಬರ್ತೀನಿ. ಹೋಗ್ಬಿಟ್ಟು ಬನ್ನಿ. ಹೋಗ್ ಬರ್ಲ ಮಾವ. ಶುಭ ಮಸ್ತು. ಮುತ್ತು ಬರ್ಲ. ನಿನ್ ಕಷ್ಟ ನನಗ್ ಗೊತ್ತಪ್ಪ, ವಿಧಿ ಇಲ್ಲ. ಇಕೋ. ಅಂಗೀರಸ ಬಾರಹಸ್ಪತ್ಯ ಭರದ್ವಾಜ ತ್ರಯಾಋಷೇಯ ಪ್ರವರಾನ್ವಿತ ಭರದ್ವಾಜ ಸಗೋತ್ರ ಅಶ್ವರಾಯನ ಸೂತ್ರ ರುಕ್ಷಾಕಾಧ್ಯಾಯಿ ರಾಮಚಂದ್ರ ಶರ್ಮ ಅಂಭೋ ಅಭಿವಾದಯೇತ್. ವೆಂಕಟಾಚಲಯ್ಯನವರು ನನ್ನ ಮಾವನವರು, ತುಂಬಾ ಬಲವಂತ ಮಾಡಿ ಕಳಿಸಿದ್ರು ಕೆಲಸಕ್ಕಾಗಿ. ಹೌದೌದು, ನನಗೂ ಬಹಳ ಬಲವಂತ ಮಾಡಿದ್ದಾರೆ. ನೀವು ನಮ್ಮ ಆಫೀಸಲ್ಲಿ ಕೆಲಸ ಮಾಡ್ತೀರಾ? ನನ್ನ ಮಾವ, ಅವರ ಮಗಳು, ಅವಳ ಮಗ, ಅವರ ಅಪೇಕ್ಷೆ. ಸರಿ, ಆದರೆ ನನ್ನ 3 ಪ್ರಶ್ನೆಗಳಿವೆ, ಅದಕ್ಕೆ ನೀವು ಸರಿಯಾಗಿ ಉತ್ತರ ಕೊಟ್ರೆ ನಮ್ಮ ಆಫೀಸಲ್ಲಿ ನಿಮಗೆ ಕೆಲಸ ಗ್ಯಾರಂಟಿ. ಸರಿಯಾಗಿ ಉತ್ತರ ಕೊಟ್ರೆ ಅಪ್ಪಣೆಯಾಗಲಿ. ನಮ್ಮ ದೇಶದಲ್ಲಿ ಸಮಾನತೆ ತರಕ್ಕೆ ಏನ್ ಮಾಡಬೇಕು? ಎಲ್ಲರನ್ನು ಬಡವರನ್ನಾಗಿ ಮಾಡೋದು ಅಷ್ಟೇ. ಇತ್ತೀಚೆಗೆ ಕೆಲವು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದೇತಿಕ್ಕೆ? ಅಂಥ ಕೆಟ್ಟ ಜನಕ್ಕೆ ಓಟ್ ಕೊಟ್ಟು ಗೆಲ್ಲಿಸಿದೆವಲ್ಲ ಅಂತ. ನಮ್ಮ ರಾಷ್ಟ್ರದ ಬುದ್ಧಿವಂತ ಯುವಕರು ಬೇರೆ ರಾಷ್ಟ್ರಕ್ಕೆ ಯಾಕೆ ಹೋಗ್ತಾರೆ? ಉದಿ ತಂದೆ ತಾಯಿಗಳನ್ನ ಸಾಕೋ ಜವಾಬ್ದಾರಿಯಿಂದ ನುಡಿಚಿಕೊಳ್ಳೋಕೆ. ಪರವಾಗಿಲ್ಲ ರೀ, ನೀವು ಕೊಟ್ಟ 3 ಉತ್ತರಗಳು ಒಂಥರದಲ್ಲಿ ಸರಿಯಾಗೇ ಇವೆ. ಮಿಸ್ಟರ್ ರಾಮಚಂದ್ರ ಸರ್, ನೀವು ಇವತ್ತೇ ನಮ್ಮ ಆಫೀಸಲ್ಲಿ ಡ್ಯೂಟಿಗೆ ರಿಪೋರ್ಟ್ ಮಾಡ್ಕೊಬಹುದು. ಸಾರಿ ಸರ್. ಬನ್ನಿ.
ಯುವರ್ ಅಟೆನ್ಷನ್ ಪ್ಲೀಸ್. ಇವರು ರಾಮಚಂದ್ರ ಅಂತ, ತುಂಬಾ ಒಳ್ಳೆಯವರು. ಇವತ್ತಿನಿಂದ ನಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಾರೆ. ಇವರು ಸುಕುಮಾರ್ ಭೋಗ್ಲೆ ಅಂತ, ನಮಸ್ಕಾರ. ಫೈನಾನ್ಸ್ ಮ್ಯಾನೇಜರ್. ಅವರು ಸಮ್ಮ ಗಲ್ಗಲಿ ಅಂತ, ನಮಸ್ಕಾರ. ಅವರು ಗಜಪತಿ ಬೆಳ್ಳುಳ್ಳಿ ಅಂತ, ಕರೆಸ್ಪಾಂಡೆನ್ಸ್. ಇವರು ವಿನಯ ಪ್ರಸಾದ್ ಅಂತ, ಸೂಪರಿಂಟೆಂಡೆಂಟ್ ಆಲ್ ಫೈಲ್ಸ್. ನಮಸ್ಕಾರ. ಅವರೇ ನನ್ನ ನಿಮ್ಮ ಚೇಂಬರ್ಗೆ ಕಳಿಸಿದ್ದು. ಇವರು ಸುಂದರ್ ಮೂರ್ತಿ ಅಂತ. ಸುಂದರ್ ಮೂರ್ತಿಗಳೇ, ನೀವೇನ್ ನೋಡ್ಕೊಂತೀರಾ? ನಾನು ಮ್ಯಾನೇಜರ್. ಮ್ಯಾನೇಜರ್ ಮ್ಯಾನೇಜ್ ಮಾಡ್ತಾರೆ. ಬನ್ನಿ ಬನ್ನಿ.